ಗಿಡದಲ್ಲಿರುವಂತಹ ಗುಲಾಬಿಯನ್ನ ಕೊಯ್ಯುವಾಗ ಮುಳ್ಳು ಚುಚ್ಚಿದ್ರು ಆ ನೋವನ್ನ ಸಹಿಸಿಕೊಳ್ಳಬಹುದು ಲಕ್ಷಣ. ಕೊನೆಗೂ ಹೂವೇ ಬಂದು ನನ್ನ ಹೃದಯವನ್ನ ಚುಚ್ಚಿ ಬಿಟ್ಟಿದ್ದಲ್ಲ. ನಿನ್ನ ಜೊತೆಯಲ್ಲಿ ಮಾತಾಡ್ಲಿಕ್ಕಾಗ್ತದೆ, ನೀ ನನಗೆ ಸಿಕ್ತಿ ಎನ್ನುವ ಕಾರಣಕ್ಕಾಗಿ ಇಲ್ಲಿಗೆ ಬಂದದ್ದಲ್ವೇ? ಕಷ್ಟದಲ್ಲಿರುವಂತಹ ನಿನಗೆ ನನ್ನಿಂದ ಏನಾದ್ರೂ ಸಹಾಯ ಆಗ್ಲಿ ಅಂತ ಪದೇ ಪದೇ ಬರ್ತಾ ಇದ್ದದ್ದಷ್ಟೇ. ಅದನ್ನು ಬೇಡ ಅಂತ ಹೇಳ್ತೇನೆ. ತಪ್ಪು ನಿನ್ನದಲ್ಲ. 10 ಜನ ಕೆಟ್ಟವರ ಮಧ್ಯದಲ್ಲಿ ಒಬ್ಬ ಆಕೆ ಸಾತ್ವಿಗಳು ಬದುಕಿದ್ರೆ ಅವಳ ಬುದ್ಧಿಯನ್ನು ಕೆಡಿಸಿ ಬಿಡ್ತಾರೆ ಪಾಪಿಗಳು. ಕೆಡಿಸಿದ್ರು, ನಿನ್ನ ಬುದ್ಧಿಯನ್ನ ಸಂಪೂರ್ಣ ಹಾಳು ಮಾಡಿಬಿಟ್ರು. ಛೇ, ನಾನೆಂತಹ ಹೆಡ್ಡ ನೋಡು. ಆ ದಿವಸ ಒಲವಿನ ಉಡುಗೊರೆಯನ್ನ ಸಾಕ್ಷಿಯಾಗಿ ನನ್ನ ಕೈಗೆ ಕೊಡುವ ಹೊತ್ತು ಅದು ಜಾರಿ ಬಿತ್ತಲ್ಲ. ಆವಾಗ್ಲೇ ತಿಳಿಬೇಕಾಗಿತ್ತು ನೀನು ನನಗೆ ದಕ್ಕುವವಳಲ್ಲ ಅಂತ. ಹಾಳಾದ ತಲೆಗೆ ನನಗೆ ಯೋಚನೆ ಬಾರದೆ ಹೋಯ್ತು ಆ ಕ್ಷಣಕ್ಕೆ. ಕೇವಲ ನಮ್ಮಿಬ್ಬರ ಒಲವು ಬಟ್ಟೆಯಲ್ಲಿ ಚಿತ್ರಿತವಾಯಿತೇ ಹೊರತು ಕೊನೆಗೂ ಬದುಕಿನ ಬಟ್ಟೆಯಲ್ಲಿ ಅದು ಚಿತ್ತಾರ ಬಿಡಿಸಲೇ ಇಲ್ಲ. ಸರಿ ಉಂಟು, ಹೊರಟು ಹೋಗು ಅಂತ ಹೇಳಿದ್ದು ಸರಿ ಉಂಟು. ನೀನು ಹೋಗು ಅಂತ ಹೇಳ್ತೀಯ. ನನ್ನಣ್ಣನಿಗೆ ನನ್ನ ಮೇಲೆ ವಿಶ್ವಾಸವೇ ಇಲ್ಲ. ಊರಿನವರೆಲ್ಲ ಇಲ್ಲ ಸಲ್ಲದ ಅಪವಾದವನ್ನ ನನ್ನ ತಲೆಗೆ ಕಟ್ತಾರೆ. ಭೂಮಿಗೆ ಬಾರಾದವ ಮತ್ತೆ ನಾನು ಊರಿಗೆ ಬೇಕಾಗ್ತೀನಿ. ಆಯ್ತು, ಹೋಗ್ತೇನೆ. ಎಲ್ಲಾದ್ರೂ ದೂರ ಹೊರಟೋಗ್ಬಿಡ್ತೇನೆ. ಆದ್ರೆ ನಾನಿಲ್ಲದೆ ನೀನು ಹೇಗೆ ಬದುಕ್ತೀಯ ಲಕ್ಷಣ? ನಿನ್ನನ್ನ ಬದುಕುವುದಕ್ಕೆ ಈ ಕೆಟ್ಟ ಸಮಾಜ ಬಿಟ್ಟಿದ್ದೆ. ಜಾಗೃತಿಯಲ್ಲಿರೇ. ನಿನ್ನ ಆರೋಗ್ಯವನ್ನ ಚೆನ್ನಾಗಿ ನೋಡಿಕೋ ಲಕ್ಷಣ. ಬರ್ತೇನೆ, ಹೋಗಿ ಬರ್ತೇನೆ ಲಕ್ಷಣ, ಹೋಗಿ ಬರ್ತೇನೆ. ಬೇಡ, ಬರಬೇಡ, ಹೊರಟು ಹೋಗು, ಹೊರಟು ಹೋಗು. ತೀರಿತೆ ಪ್ರೇಮದ ಋಣವಿದು, ಜಾರಿತೆ ಅಂಕದ ಪರದೆಯು. ಅಯ್ಯೋ, ತೀರಿತೆ ಪ್ರೇಮದ ಋಣವಿದು, ಜಾರಿತೆ ಅಂಕದ ಪರದೆಯು. ಅಯ್ಯೋ, ಹಾವು ಏಣಿಯಾಟದಂತೆ ನಮ್ಮ ಬಾಳಿನಾಟ, ದೇವು ಮೆಲ್ಲ ತೇರಿಕೊಂಡ ಬ್ರಹ್ಮನ ಕೈಯೂಟ. ಹಾಲಿನಂತ ಪ್ರೇಮವಿಂತು ಹಾಲಾಹಲವದಾಯ್ತೆ, ಹಾಲಿನಂತ ಪ್ರೇಮವಿಂತು ಹಾಲಾಹಲವದಾಯ್ತೆ. ಶಿವ ಇವ ಶವ ಎನಿಸಿದ, ತೀರಿತೆ ಪ್ರೇಮದ ಋಣವಿದು, ಜಾರಿತೆ ಅಂಕದ ಪರದೆಯು. ಅಯ್ಯೋ, ತನನ ನಾನ ನನ